ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ಸೌಮ್ಯ ಅಲ್ಲೊಂದು ಸುಂದರ ಗುರುಕುಲವಿದೆ ಅದು ಲೇವಲೋಕವನ್ನೇ ನಾಚಿಸುತ್ತೆ ದೇವಮುನಿಗಳು ಋಷಿಗಳು ಇಲ್ಲೇ ಅಭ್ಯಾಸ ಮಾಡಿದ್ರೇನೋ ಅನ್ಸುತ್ತೆ ಇಲ್ಲಿನ ಮಕ್ಕಳಲ್ಲೂ ಅಷ್ಟೇ ಶ್ರದ್ಧೆ ಭಕ್ತಿ ಶಿಸ್ತು ನರನಾಡಿಗಳಲ್ಲೂ ಹರಿದಾಡುತ್ತೆ ಸಂಸ್ಕೃತ ಬಿಟ್ಟು ಇಲ್ಲಿ ಬೇರೆ ಭಾಷೆಗೆ ಆಸ್ಪದವಿಲ್ಲ ಈ ಅದ್ಭುತ ಕುಟೀರದ ಕಥೆಯೇ ಶುಭಂ ಕರೋತಿ ಮಕ್ಕಳ ಬೆನ್ನನ್ನೇ ಗೂನು ಮಾಡುವಷ್ಟು ಭಾರದ ಬ್ಯಾಗೋ ಆಡಿ ನಲಿದಾಡೋ ವಯಸ್ಸಲ್ಲೇ ಟ್ಯೂಷನ್ ಅನ್ನೋ ಜೈಲೋ ಇದೆಲ್ಲ ಈಗಿನ ಶಿಕ್ಷಣದ ಟ್ರೆಂಡ್ ಇಂತಹ ಕಾಲದಲ್ಲೂ ಗುರುಕುಲ ಮಾದರಿಯ ವಿದ್ಯಾಭ್ಯಾಸ ಸಿಗುತ್ತೆ ಹೌದು ಆಧುನಿಕತೆಯೇ ಮೈದಲೆದಂತಿರೋ ಈ ಜಮಾನದಲ್ಲೂ ಬೆಂಗಳೂರಿನಲ್ಲೊಂದು ಗುರುಕುಲ ಇದೆ ಅಂತಹ ಶಿಕ್ಷಣ ನೀಡ್ತಾ ಇರುವ ಗುರುಕುಲದ ಸ್ಟೋರಿ ಇಲ್ಲಿದೆ ಆಶ್ರಮದ ವಿದ್ಯಾಭ್ಯಾಸ ಆಚಾರ್ಯ ಮತ್ತು ಶಿಷ್ಯಂದಿರ ಆತ್ಮೀಯ ಸಂಬಂಧ ಮಾಹಿತಿಗಳ ಹೂರಣ ಇವನೆಲ್ಲ ನಾವು ಪೌರಾಣಿಕ ಕಥೆಗಳಷ್ಟೇ ಕೇಳಿದೀವಿ ಇಂತಹ ಇತಿಹಾಸ ಮತ್ತೆ ಮರುಕಳಿಸ್ತಾ ಇದೆಯಾ ಹೌದು ಪ್ರಕೃತಿಯ ತಪ್ಪಲಲ್ಲಿ ಈ ವಿಶಿಷ್ಟ ವಿದ್ಯಾರ್ಜನೆ ನೀಡುವಂಥ ಆಶ್ರಮವೊಂದು ಬೆಂಗಳೂರಿನಲ್ಲಿದೆ ಆ ವಿಶಿಷ್ಟ ಕುಟೀರವನ್ನು ನೀವು ನೋಡಬೇಕಾ ಹಾಗಾದರೆ ಬನ್ನಿ ಸುತ್ತಲೂ ಹಸಿರನ್ನೇ ಹೊತ್ತು ನಿಂತಿರುವ ಪ್ರಕೃತಿ ಎತ್ತ ಕಣ್ಣಾಡಿಸಿದರೂ ಹಸಿರು ರಾಶಿ ಇದರ ಮಧ್ಯೆ ಕುಟೀರಗಳು ಕುಟೀರದ ಮುಂಭಾಗದಲ್ಲೇ ವ್ಯಾಸ ಮಹರ್ಷಿಯ ವಿಗ್ರಹ ಇದು ರಾಜ ಮಹಾರಾಜರು ಋಷಿ ಮುನಿಗಳು ವ್ಯಾಸಂಗ ಮಾಡುತ್ತಿದ್ದ ಗುರುಕುಲ ಮಾದರಿಯ ಶಾಲೆ ಇದು ಬೆಂಗಳೂರಿನ ಹೊರವಲಯದಲ್ಲಿರೋ ದೊಡ್ಡ ಆಲದ ಮರದ ಹತ್ತಿರ ಇರುವ ಈ ಶುಭಂ ಕರೋತಿ ಮೈತ್ರೇಯಿ ಗುರುಕುಲ ಗುರುಕುಲದಲ್ಲಿ ಸಂಸ್ಕೃತವೇ ಮಾತೃಭಾಷೆ ಇಲ್ಲಿ ಪ್ರತಿಯೊಬ್ಬರ ಮಾತುಕಥೆಯೂ ಸಂಸ್ಕೃತದಲ್ಲೇ ಆಟ ಪಾಠ ಎಲ್ಲವೂ ಆರಂಭವಾಗುವುದೇ ಸಂಸ್ಕೃತ ಶ್ಲೋಕದ ಮೂಲಕ ವಿಶೇಷ ಅಂದರೆ ಇಲ್ಲಿ ಬಾಲಕಿಯರಿಗಷ್ಟೇ ವಿದ್ಯಾಭ್ಯಾಸ ಒಂದು ಒಂದು ಸ್ತ್ರೀ ವಿದ್ಯೆಯನ್ನು ಕಲಿತರೆ ಅನೇಕ ವಿದ್ಯಾರ್ಥಿನಿಯರ ಸೃಷ್ಟಿಯಾದಂತೆ ಹಾಗಾಗಿ ಅಂತಹ ಒಂದು ಮಹಿಳೆಯರಿಗೆ ವಿದ್ಯೆಯನ್ನು ಕೊಟ್ಟು ಒಂದು ಈ ಸಮಾಜವನ್ನು ಉದ್ಧಾರ ಮಾಡಬೇಕು ಸ್ವಸ್ಥ ಸುಸಂಸ್ಕೃತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಎನ್ನುವಂಥ ಉದ್ದೇಶದಿಂದ ಈ ಗುರುಕುಲವನ್ನು ಸ್ಥಾಪನೆ ಮಾಡಿದರು ಇಂದಿಗೂ ಕೂಡ ಗುರುಕುಲ ಮಾದರಿಯಲ್ಲಿಯೇ ಪಾಠ ಪ್ರವಚನ ನಡೀತಾ ಬಂದಿರೋದು ಇಲ್ಲಿನ ವೈಶಿಷ್ಟ್ಯ ಬೆಳಗ್ಗೆ 5 ಗಂಟೆಯಿಂದ ಆರಂಭವಾಗುವ ದಿನಚರಿ ಮುಗಿಯೋದು ರಾತ್ರಿ 10:30 ಕುಟೀರದ ಸ್ವಚ್ಛತೆ ರಂಗೋಲಿ ಸಿಂಗಾರ ವ್ಯಾಸ ಮಹರ್ಷಿಯ ವಿಗ್ರಹದ ಅಲಂಕಾರ ಪೂಜೆ ಪುನಸ್ಕಾರ ಎಲ್ಲವೂ ಮಕ್ಕಳದ್ದೇ ಒಬ್ಬ ಭಗಿನಿ ಶಂಖ ಊದಿದ್ರೆ ಉಳಿದಿಬ್ಬರು ಮಂತ್ರ ಪಠಣೆ ಮಾಡ್ತಾ ದೇವರ ಪೂಜೆ ಮಾಡ್ತಾರೆ ಉಳಿದವರೆಲ್ಲರೂ ದೇವರ ನಾಮವನ್ನ ಸೃಶ್ಯಾವ್ಯವಾಗಿ ಹಾಡ್ತಾರೆ ಇಲ್ಲಿ ಕೇವಲ 5ರಿಂದ 10ನೇ ತರಗತಿವರೆಗೆ ಮಾತ್ರ ವಿದ್ಯಾಭ್ಯಾಸ ಕುಟೀರ ಮಾದರಿಯಲ್ಲೇ ಇರೋ ಕ್ಲಾಸ್ ರೂಮ್ ತಮ್ಮ ಆಚಾರ್ಯ ಒಳಗಡೆ ಬಂದ ಕೂಡಲೇ ಶ್ಲೋಕದ ಮೂಲಕ ಅವರನ್ನ ವಿದ್ಯಾರ್ಥಿಗಳು ಸ್ವಾಗತ ಮಾಡ್ತಾರೆ ಇಂಥ ಗುರುಕುಲದ ಬಗ್ಗೆ ಮಕ್ಕಳಲ್ಲೂ ಇನ್ನಿಲ್ಲದ ಭಕ್ತಿಭಾವ ಇದೆ ಅಂದಹಾಗೆ ಈ ಗುರುಕುಲ 1994ರಲ್ಲಿ ಆರಂಭವಾಯಿತು ಜುಲೈನಲ್ಲಿ ರಾಮದಾಸ್ ಕಾಮತ್ ಈ ಗುರುಕುಲದ ಉದ್ಘಾಟನೆ ಮಾಡಿದ್ರು ಇಲ್ಲಿ ಜಾತಿ ಭೇದವಿಲ್ಲ ಯಾರು ಬೇಕಾದರೂ ಬಂದು ವಿದ್ಯಾಭ್ಯಾಸವನ್ನು ಮಾಡಬಹುದು
ಪಟಪಟ ಅಂತ ಮಂತ್ರ ಪಠಣೆ ಮಾಡ್ತಿರೋ ಬಾಲಕಿರನ ಕಂಡ್ರೆ ಬಹುಶಃ ಹುಟ್ಟಿನಿಂದಲೂ ಸಂಸ್ಕೃತ ಕಲ್ತ್ಕೊಂಡಿದ್ದಾರೋ ಏನೋ ಅನ್ಸುತ್ತೆ. ಆದರೆ ಇಲ್ಲಿಗೆ ಬರೋ ಮುಂಚೆ ಇವರ್ಯಾರಿಗೂ ಸಂಸ್ಕೃತ ಬರ್ತಿರ್ಲಿಲ್ವಂತೆ, ಆಮೇಲೆ ಎಲ್ಲರೂ ಕಲ್ತಿದ್ದಾರೆ. ಇಲ್ಲಿರೋ ಕುಟೀರಗಳಿಗೆ ಒಂದೊಂದು ಹೆಸರಿದೆ: ಭಕ್ತಿಗಣ, ಮೇಧಾಗಣ, ಪ್ರಜ್ಞಾಗಣ, ಪ್ರತಿಭಾಗಣ, ಧೃತಿಗಣ, ಧೀಹಿಗಣ. ಹೀಗೆ ಕುಟೀರಗಳಿಗೆಲ್ಲ ಸಂಸ್ಕೃತದ ಹೆಸರಿಡಲಾಗಿದೆ. ಪುಸ್ತಕ ಕೇಂದ್ರಿತ ಶಿಕ್ಷಣ ಇಲ್ಲಿಲ್ಲ. ಪಠ್ಯೇತರ ಚಟುವಟಿಕೆಗಳಿಗೆ ಇಲ್ಲಿ ಹೆಚ್ಚಿನ ಪ್ರಾಧಾನ್ಯತೆ. ಮಕ್ಕಳೆಲ್ಲ ಕೈಯಲ್ಲಿ ತಾಳ ಹಿಡಿದು ಪೂಜೆಗೆ ಕುಳಿತರೆಂದರೆ ಯಾರಿಗೂ ಅಲ್ಲಿಂದ ಎದ್ದೇಳೋದಕ್ಕೆ ಮನಸ್ಸಾಗಲ್ಲ. ಇಲ್ಲಿ ಗುರುಗಳು ವಿದ್ಯಾರ್ಥಿಗಳ ಸಂಬಂಧ ಅಚ್ಚರಿ ಮೂಡಿಸುತ್ತೆ. ಇಲ್ಲಿ ಎಲ್ಲರೂ ಸ್ನೇಹಿತರೆ. ಅಮ್ಮ ಪ್ರತ್ಯಕ್ಷವಾಗಿರ್ಲಿಲ್ಲ ಅಂದ್ರೆ ಪರೋಕ್ಷವಾಗಿ ನನ್ಗೆ ಅಮ್ಮ ಸಿಕ್ಕಿದ್ದಾಳೆ ಅಂತ ತುಂಬಾನೇ ಅಂದ್ರೆ ಇಲ್ಲಿ ಗುರುಕುಲದಲ್ಲಿರೋ ಮಾತೃಶ್ರೀಯರು ನನ್ನನ್ನ ಅಂದ್ರೆ ಅಮ್ಮನ ಪ್ರೀತಿಯಲ್ಲಿ ನೋಡ್ಕೊಂಡ್ರಲ್ವಾ, ಅಂದ್ರೆ ಅವ್ರು ನನ್ನ ಅಮ್ಮನ ಪ್ರೀತಿಯಲ್ಲಿ ನೋಡ್ಕೊಂಡ್ರು. ಆದ್ರೆ ನಾನು ಅವರಿಗೆ ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಇಲ್ಲಿ ಸಂಗೀತ ಪಾಠ, ನೃತ್ಯಾಭ್ಯಾಸ ಕೂಡ ನಡೆಯುತ್ತೆ. ಭಗಿನಿಯರಿಗೆ ಇಲ್ಲಿ ವಸತಿ ಸೌಲಭ್ಯ ಇದೆ. ಇಲ್ಲಿ ಯಾವ ಸೌಲಭ್ಯಕ್ಕೂ ಕೊರತೆ ಇಲ್ಲ. ಇಂಥ ಗುರುಕುಲದಲ್ಲಿ ಕೆಲಸ ಮಾಡೋದಕ್ಕೆ ಶಿಕ್ಷಕರಿಗೂ ಹೆಮ್ಮೆ. ನಾನಿಲ್ಲಿ ಬಂದು ಒಂದೂವರೆ ವರ್ಷ ಆಯಿತು ನಿಜ ಹೇಳಬೇಕಂದ್ರೆ. ಆದರೆ ಇಲ್ಲಿ ಬಂದಾಗ ಹೊರಗಿನ ಪ್ರಪಂಚದಲ್ಲಿ ನಾವು ಈ ರೀತಿಯಾಗಿ ಮಕ್ಕಳ ಜೊತೆ ಒಡನಾಡೋದಿಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಇಲ್ಲಿ ಕೆಲಸ ಮಾಡ್ತಿರೋದು ನನ್ನ ಪುಣ್ಯ. ಇನ್ನೊಂದೇನೆಂದರೆ ಇಲ್ಲಿ ತುಂಬಾ ಕಲಿಬಹುದು. ಅವರಿಗೆ ನಾವು ಕಲಿಸ್ತೀವಿ ಅನ್ನೋದಕ್ಕಿಂತ ಅವರಿಂದ ನಾವು ತುಂಬ ಜ್ಞಾನವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಕೇವಲ ಆದಾಯವನ್ನೇ ಉದ್ದೇಶ ಮಾಡಿಕೊಳ್ಳೋ ಇಂಥ ಕಾಲದಲ್ಲಿ ಈ ಗುರುಕುಲವನ್ನು ನೋಡಿದರೆ ಹೆಮ್ಮೆ ಅನಿಸುತ್ತೆ.